ಶಾಂತಮ್ಮ, ಶಾಂತಮ್ಮ ಹೇಳು, ಮ್ಯಾಕೆ ಗಂಟಿನಾದ್ರೂ ಕುಡಿ. ಒತ್ತಾರೆಯಿಂದ ನೀನೇನು ತಿಂದಿಲ್ಲ. ಡಾಕ್ಟರ್ ಹತ್ರ ಹೋಗುವ ಅಂದ್ರೆ ನೀನ್ ಬೇಡ ಅಂತೀಯ. ಕೆಂಬೇರೆ ಜಾಸ್ತಿ ಆಗೈತೆ. ನಿಂಗೆ ಏನಾದ್ರೂ ಆದ್ರೆ ಏನ್ ಗತಿ ಹೇಳು ಮ್ಯಾಕೆ ಹೇಳು. ಮಾದೇಶ್ವರ ಅಲ್ಲ ನೋಡ್ಕೊಳ್ಳೋದು, ನಿನ್ ಮಗ ಸೂರ್ಯ ನೋಡ್ಕೊಳ್ಳೋದು. ಪ್ಯಾಟೆಲಿರೋ ನಿನ್ ಮಗಂಗೆ ನೀನ್ ಆಸ್ಕೆ ಹಿಡಿದಿದ್ಯಾ ಅಂತ ಹೆಂಗ್ ಗೊತ್ತಾಗ್ಬೇಕು ಅಂತೀನಿ? ಗೊತ್ತಾಗೇನ್ ಮಾಡ್ತಾನೆ, ಹಳ್ಳಿಗೆ ಓಡು ಓಡು ಬರ್ತಾನೆ. ಪಾಟ್ನದಾಗೆ ಅವನ ವ್ಯಾಪಾರಕ್ಕೆಲ್ಲ ನಷ್ಟ ಆಗಕ್ಕಿಲ್ವಾ? ಏನು ಹೇಳದ್ ಬೇಡ, ಸುಮ್ಕೆ ಇದ್ಬಿಡು. ನೀನೇನೇ ಹೇಳು ಶಾಂತಮ್ಮ, ಮಾಡ್ತಾ ಇರೋದು ನಂಗೆ ಹೊಸಿನೂ ಇಷ್ಟ ಇಲ್ಲ. ಅಲ್ಲ, ನಿಂಗೆ ಏನಾರು ಆದ್ರೆ ಯಾರ ಜವಾಬ್ದಾರಿ ಅಂತೀನಿ? ಯಾಕೆ ಸುಮ್ಮನೆ ಹೆದರ್ಕಂತೀಯ? ಪರಮಾತ್ಮ ಯಾರ್ಯಾರ ಅಣಿಯಾಗೆ ಏನೇನು ಬರ್ದವನೋ ಹಂಗೆ ಅಲ್ವಾ ಆಗೋದು. ತಗೋ ಈ ಗಂಜಿನಾದ್ರೂ ಕುಡಿ. ಬೇಡ ಅಂದ್ರೆ ಕೇಳಕ್ಕಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗೋಣವಾ? ಓಕೆ. ಹೇಳೋ ಸತ್ಯ. ಮಾವ, ನಿನ್ನ ಮಗಳು ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳಿ ಎಲ್ಲಿ ಹೋಗ್ತೀಯ ಅಂತ ಗೊತ್ತಾ? ಮತ್ತೆ ಆ ಸೂರ್ಯನ ಜೊತೆ ಓಡಾಡ್ತಿದ್ದಾಳೆ, ಈಗ ತಾನೇ ಕಣ್ಣು ಮುಂದೆ ಹೋದ್ಲು. ನೀವು ಹೂ ಅಂದ್ರೆ ಮುಗಿಸ್ಬಿಡ್ತೀನಿ. ನನ್ನ ನೆಮ್ಮದಿಯಾಗಿರಕ್ ಬಿಡದಿಲ್ವಲ್ಲ ಈ ನನ್ನ ಮಕ್ಕಳು. ಒಂದ್ ಕೆಲಸ ಮಾಡು, ನೀನ್ ಅವನ್ನ ಫಾಲೋ ಮಾಡು. ಸರಿ. ನೋಡ್ತಿದ್ದೀರೋ ವಾಡ್ ಚಾಚಾಕಿ ಅವನ್ನ? ಸೂರ್ಯ
ಸಾಕ್ ನಿಲ್ಸು ನಿನ್ ಕಂತೆ ಪುರಾಣವ, ಇನ್ನೂ ಮಾಡೋ ಕೆಲಸ ಬೇಕಾದಷ್ಟು ಐತೆ, ಅದನ್ನ ತಯಾರಿ ಮಾಡ್ಕೋ. ನೋಡಿದ್ರೆ ಶಾಂತಮ್ಮನ ಮಗ ಸೂರ್ಯ ಬರಂಗ್ ಕಾಣಕ್ಕಿಲ್ಲ. ನಾನು ಅವಾಗಿಂದ ಫೋನ್ ಮಾಡ್ತಾನೇ ಅವನಿ, ನಾಟ್ ರೀಚಬಲ್ ನಾಟ್ ರೀಚಬಲ್ ಅಂತ ಹಂಗೆ ಬರ್ತಾನೇ ಐತಿ. ಹೌದು ರಾಜಣ್ಣ, ನಾನು ಅವಾಗಿಂದ ಟ್ರೈ ಮಾಡ್ತಾ ಇದ್ದೀನಿ, ನನಗೂ ನಾಟ್ ರೀಚಬಲ್ ಅಂತಾನೆ ಬರ್ತಾ ಇದೆ. ಇವತ್ತು ಮಣ್ಣು ಮಾಡಿಲ್ಲ ಅಂದ್ರೆ ಮುಂದಿನ ಕೆಲಸ ಮಾಡೋದು ಯಾವಾಗ ಅಂತ? ಬೆಂಗಳೂರಲ್ಲಿ ನನಗೆ ನಿನ್ನನ್ನು ಬಿಟ್ಟರೆ ನನ್ನವರು ಅಂತ ಯಾರೂ ಇಲ್ಲ. ನನಗೆ ಕೆಲಸ ಕೊಟ್ಟಿದ್ಯಾ, ಅನ್ನ ಕೊಟ್ಟಿದ್ಯಾ, ಅದಕ್ಕಿಂತ ಹೆಚ್ಚಾಗಿ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ಯಾ. ನಿನ್ನನ್ನು ಕಳ್ಕೊಳ್ಳೋಕ್ಕೆ ನಮ್ಗೆ ಇಷ್ಟ ಇಲ್ಲ ಕಣ. ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳ್ಳಲ್ಲ ತಾನೆ? ಹೇಳೋ. ನಿನ್ನ ಜೀವನದಲ್ಲಿ ಮೇಲ್ ಬರಬೇಕು ಅಂತ ತುಂಬ ಕಷ್ಟಪಟ್ಟಿದ್ಯಾ, ನಿನ್ನ ಜೀವಕ್ಕೆ ಜೀವ ಆಗಿರೋ ಪ್ರೀತಿನ ಉಳಿಸ್ಕೋಬೇಕು ಅಂತ ಆಸೆ ಪಟ್ಟಿದ್ಯಾ. ಆದರೆ ಆ ಪ್ರೀತಿಯಿಂದ ನಿನಗೆ ಈ ಪರಿಸ್ಥಿತಿ ಬಂದಿದೆ ಅಂದರೆ ನಮ್ಮ ಕೈಲಿ ನೋಡೋಕ್ಕಾಗ್ತಿಲ್ಲ ಕಣ. ನಮಗೆಲ್ಲ ಜೀವನ ಕೊಟ್ಟಿರೋ ನಿನ್ನ ಜೀವ ಉಳಿಬೇಕು ಅಂದರೆ ನೀನು ನಿಮ್ಮ ಊರಿಗೋಗ್ಬಿಡು. ಅಣ್ಣ, ಸುಂದರಣ್ಣ ಹೇಳ್ದಂಗೆ ನಾವು ಊರಿಗೆ ಹೊಂಟೋಗೋಣ ಅಣ್ಣ. ನನಗೂ ಯಾಕೋ ಅಮ್ಮನ ನೋಡಬೇಕು ಅನಿಸ್ತಾ ಇದೆ. ಇವತ್ತೇ ಹೊರಟ್ಬಿಡ್ತೀನಿ. ಆದರೆ ಒಂದು ಮಾತು,
ನೀವೆಲ್ಲರೂ ಬರ್ತೀನಿ ಅಂದ್ರೆ ಮಾತ್ರ. ಮಗಳೇ, ಅಲ್ಲ ನೀನ್ ಹಿಂಗೆಲ್ಲ ಮಾಡ್ಬಿಟ್ಟು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನು ಬದುಕಿರ್ತೀನಿ, ನಾನು ಅಷ್ಟೇ ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ಹೌದು, ನಾನು ತಪ್ಪು ಮಾಡಿದೆ, ನಿಮ್ಮಿಬ್ರು ಪ್ರೀತಿನ ಒಪ್ಕೊಳ್ದೆ ನಾನು ತಪ್ಪು ಮಾಡಿದೆ. ಅವನೆಲ್ಲೇ ಇರಲಿ, ನಿಮ್ಮಿಬ್ರು ಪ್ರೀತಿ ಯಾವಾಗಲೂ ಒಂದಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಇನ್ನೊಂದ್ಸಲ ಈ ರೀತಿ ಮಾಡಬೇಡ. ನನ್ನ ಕ್ಷಮಿಸ್ಬಿಡು. ಸರೋಜಕ್ಕ, ಏನಪ್ಪ ಸೂರ್ಯ ಊರ್ಗೀಗ್ ಬರ್ತಾ ಇದೀಯಾ? ನಿಂಗೆ ಫೋನ್ ಹಚ್ಚಿ ಹಚ್ಚಿ ಸಾಕಾಯ್ತು, ಅಮ್ಮ ಸತ್ತು ಎರಡು ದಿನ ಆಯ್ತು. ತಗೊಂಡೋಗಿ ಮಣ್ಣು ಮಾಡ್ಬಿಟ್ವಿ. ಎಲ್ಲಿ ಹೊಡೆದವ್ವ ಬಿಟ್ಟು ನೀ ಹೋದಯ, ಕಾಣದ ಊರಿಗೆ ಕಣ್ಮರೆಯಾದಯ, ಜನುಮವ ಕೊಟ್ಟ ನೀ ತಾಯಿ, ನಡುವಲಿ ಬಿಟ್ಟೋದಯಕ್ಕೆ ತಾಯಿ, ಕರುಣಾಮಯಿ ತಾಯಿ, ತ್ಯಾಗಮಯಿ ತಾಯಿ, ಪೂಜಿಸೋ ಪ್ರಾಮಾಣಿಕ ನಿಷ್ಕಲ್ಮಷ ದಾಮಗನು, ನಿಷ್ಕಲ್ಮಷ ದಾಮಗನೂ.